स्वागत है आपका यस न्यूज कर्नाटक एक्सप्रेस में। मैं आपके साथ सुफियान। आइए आज की खबर पर नजर डालते हैं। हजरत अरकाट दरगाह में उद्योग मेले का आयोजन। जैसा कि आप सब जानते हैं कि हमारे देश में बेरोजगारी चरम सीमा पर पहुंच गई है, जिसके चलते कई सामाजिक संगठन और सामाजिक कार्यकर्ता उद्योग मेला लगाकर युवाओं को रोजगार देने की कोशिश में लगे हुए हैं। इसी कड़ी में आज शहर बीजापुर के मशहूर अलिया कराम में से एक हज़रत सैयद आरकाट दरगाह में सज्जादा नशीन सैयद तकी पीरा के नेतृत्व में और कई कंपनीज और पीढ़ी अधिकारियों की मौजूदगी में सुबह 10 बजे से शाम 5 बजे तक एक उद्योग मेला लगाया गया है, जिसमें तकरीबन 17 कंपनियां युवाओं को रोज़गार देने के लिए आगे आई हैं। इस उद्योग मेले का फ़ायदा उठाते हुए कई युवा यहां पहुंचकर अपना एनरोलमेंट करा रहे हैं। ये उद्योग मेला आज शाम तक चलेगा। अगर कोई एनरोलमेंट कराना चाहता है तो यहां जाकर जॉब के लिए एनरोलमेंट करा सकते हैं। इस मौके पर पत्रकारों को सम्मानित भी किया गया। इस अवसर पर बात करते हुए डायनामिक लीडर अब्दुर्रज़ाक खोरती और अन्य लोगों ने बात करते हुए अपनी प्रतिक्रिया व्यक्त की। वालेकुम रहमतुल्लाह बरकातहू। आज अरकट साहब के दरगाह का जो उरूस संदल हुआ था, उस संदल उरूस के बाद में आज डॉक्टर तकी पीरा साहब जॉब मेला जो रखे हैं, आज बीजापुर शहर में एक बहुत बड़ा काम होने जा रहा है। बहुत बड़ा एक जॉब उन्होंने लिए हैं, क्योंकि एक कम से कम 10-12 कंपनियों को उन्होंने यहाँ बुलाया है। उसके माध्यम से युवा नेता जो युवा बच्चे हैं जो सीखे पड़े हैं, उन सबको नौकरी मिलने का यहाँ एक मौका मिला है। जितने भी दरगाह हैं, हर दरगाह में जैसा तकी पीरा साहब कर रहे हैं, वैसा दूसरे दरगाह में भी अगर करेंगे तो किसी को भी बगैर नौकरी के नहीं रह सकते। एक बहुत बड़ा काम है। हमारे नौजवान साथियों, नौजवान बच्चे जो हैं, सीखे पढ़े साले हैं, आज यहाँ पे आए, शाम तक यहाँ पे आपको मौका है। शाम तक आप अपना रिज्यूम लगा के आप जिसमें फिट होते हैं वो नौकरी आप लें, क्योंकि यहाँ पे बड़े बड़े कंपनियाँ आपके लिए आए हैं। आपको कोई भी दूसरी चीज़ें लेने की ज़रूरत नहीं है। आपके पूरा रिज्यूम लेके, आपके डॉक्यूमेंट लगा के आप यहाँ पे इंटरव्यू दें, आप जो चीज़ में आपको फिट होते हैं उसकी नौकरी आपको मिलेगी। ये बहुत बड़ा काम हमारे डॉक्टर तकी पीरा किए हैं। या पहले यहाँ पे दवाखाने नहीं थे बीजापुर में, हम जो छोटे छोटे थे, यहाँ एक गुरमुटकाल साहब और अरकट वाले साहब दरगाह, आशिमपुर दरगाह, ऐसा तीन दरगाह में ये सब लोगों को इलाज होता था। आज बहुत बड़े हॉस्पिटल भी हैं, बहुत बड़े लोग पढ़े लिखे हैं, उसके बावजूद भी कुछ चीज़ों की कमी अभी महसूस हो रही है। मगर आज जो काम हमारे अरकट वाले साहब डॉक्टर तकी पीरा जो स्टेप लिए, बहुत बड़ा काम है। बहुत बड़ा उन्होंने एक जिम्मेदारी से बहुत लोगों को नौकरी दिलाने का काम करे हैं। ये उरूस में सबसे बड़ा अगर कोई काम है तो ये नौकरी दिलाने का है। इंसान अगर एक आदमी को रक्तदान बहुत बड़ा कहते हैं, एक आदमी को हम एक खून दिए तो एक आदमी की जान बचती है। हमारे यहाँ एक आदमी को अगर नौकरी दिला दे तो उनके घर में 4-5 जना की जिंदगी बच सकती है। इसलिए ये बहुत बड़ा काम है। बड़े खुशी से हमें आए हैं इस मोहल्ले में। इस आज आने के बाद में जो फंक्शन में हमें बहुत अच्छा लगा। बहुत सी कंपनियाँ हैं, उसका फ़ायदा मेरे नौजवान साथियों से मैं गुजारिश करता हूँ कि वो आए, अपना अपना जॉब ले लें। ನಮಸ್ಕಾರ. ಸೊ ನನ್ನ ಹೆಸರು ಮುಸ್ತಾಕ್ ಗುಂಡುಬೋಡಿ ಅಂತ. ನಾನು ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ವತಿಯಿಂದ ಬಂದಿದ್ದೇನೆ. ಸೊ ಇವತ್ತು ನಡೆದ ಉದ್ಯೋಗ ಮೇಳದಲ್ಲಿ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಹಾಗೂ ಅರ್ಕಟ್ ಶಾ ದರ್ಗಾ ಸಂಯುಕ್ತ ಆಶ್ರಯದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಈ ಉದ್ಯೋಗ ಮೇಳದಲ್ಲಿ ಸುಮಾರು 15 ಕಂಪನಿಗಳು ಭಾಗವಹಿಸಿವೆ. ಸೊ ಇದರಲ್ಲಿ ಈ ಉದ್ಯೋಗ ಮೇಳಕ್ಕೆ ತಕೀಪೀರ ಅವರು ಉದ್ಘಾಟಿಸಿ ಮತ್ತು ಹಾಗೂ ನಮ್ಮ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯ ಅಧಿಕಾರಿ ಆದಂತಹ ಶ್ರೀ ಗುರುಪಾದ ಹಿರೇಮಠ್ ಸಹ ಅದರಲ್ಲಿ ಭಾಗವಹಿಸಿದರು. ಸೊ ಈ ಮೇಳದಲ್ಲಿ 15 ಕಂಪ್ನಿ ಭಾಗವಹಿಸಿದೆ. ಪ್ರೊಫೆಷ್ನಲ್ ಇನ್ಸ್ಟಿಟ್ಯೂಟ್ಸ್ ಆಗಲಿ, ನಾರಾಯಣ್ ಮೋಟರ್ಸ್ ಆಗಲಿ, ಅಥವಾ ಕ್ರೆಡಿಟ್ ಎಕ್ಸಿಸ್ ಗ್ರಾಮೀಣ, ಸಂತೋಷ್ ಎರೋವಿಂಗ್ಸು, ಇ ಕಾರ್ಟು ಮತ್ತು ಫರ್ ರೆಸಿಡೆನ್ಸಿ, ಸೊ ಹಾಗೆ ಮುಂತಾದ ಕಂಪ್ನಿಗಳು ಇದರಲ್ಲಿ ಭಾಗವಹಿಸಿವೆ. ಸೊ ಸುಮಾರು 150ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಸೊ ಇವಾಗ ಉದ್ಯೋಗ ಮೇಳ ನಡೀತಾ ಇದೆ. ಸೊ ಮತ್ತೆ ಬೆಳಿಗ್ಗೆ 10 ಗಂಟೆಗೆ ಈ ಉದ್ಯೋಗ ಮೇಳವನ್ನು ಪ್ರಾರಂಭಿಸಲಾಯಿತು. ಸೊ ಸಾಯಂಕಾಲ 4-5 ಗಂಟೆವರೆಗೂ ಇದು ಉದ್ಯೋಗ ಮೇಳ ಇರುತ್ತೆ. ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ, ರೆಸ್ಪಾನ್ಸ್ ಇದೆ ಸರ್, ಬರ್ತಾ ಇದ್ದಾರೆ. ಈ ಉದ್ಯೋಗಗಳು ನಡೀತಾ ಇದೆ. ಪ್ರತಿಯೊಂದು ಸೆಕ್ಷನ್ ಅಲಾಟ್ಮೆಂಟ್ ಮಾಡಿದ್ದೀವಿ, ಪ್ರತಿಯೊಂದು ಅಲಾಟ್ ಒಂದೊಂದು ರೂಮಿಗೆ ಒಂದೊಂದು ಕಂಪ್ನೀಸು ಭಾಗವಹಿಸಲಿಕ್ಕೆ ನಾವು ಅದರಲ್ಲಿ ಒಂದು ಇದು ಮಾಡಿದ್ದೀವಿ. ಸೊ ಯಾವ ವಿದ್ಯಾರ್ಥಿಗಳು ಯಾವುದು ಅದೇ ಆಸಕ್ತಿ ಇದೆ, ಯಾವುದು ಕಂಪ್ನಿಗೆ ಅವರಿಗೆ ಲೀಸ್ಟ್ ನೋಡಿ ಅಲ್ಲಿ ಅವರು ಇಂಟರ್ವ್ಯೂ ಕೊಡ್ಬೋದು. ಇದು ಸಂಪೂರ್ಣ ಉಚಿತವಾಗಿರುತ್ತದೆ ಇಂಟರ್ವ್ಯೂ ಸರ್.
ಸೊ ಇದರಲ್ಲಿ ನಿರುದ್ಯೋಗಿ ಯುವಕರಿಗೆ ಇದು ಒಂದು ಒಳ್ಳೆಯ ಅವಕಾಶ ಸೊ ಈ ತರ ಒಂದು ಸೋಶಿಯಲ್ ವರ್ಕರ್ಗೆ ನಮ್ಮ ಅರ್ಕಟಶಾವಲಿ ದರ್ಗಾದವರು ಸಹಯೋಗದೊಂದಿಗೆ ಕೈ ಜೋಡಿಸಿದರು ಸೊ ಒಂದು ಒಳ್ಳೆಯ ಉದ್ದೇಶ ಸಾಕಷ್ಟು ಅನ್ಎಂಪ್ಲಾಯರ್ಸ್ ಇದ್ದಾರೆ ಸರ್ ಇವಾಗ ಅದೊಂದು ದೊಡ್ಡ ಸಮಸ್ಯೆ ಇದೆ ಸೊ ಅದೊಂದು ಹೋಗಲಾಡಿಸ್ಲಿಕ್ಕೆ ಇದೊಂದು ಇಂಥ ಉದ್ಯೋಗ ಮೇಳ ಜಾಬ್ಗಳು ಹಮ್ಮಿಕೊಳ್ಳೋದು ಒಂದು ಒಂದು ಒಳ್ಳೆಯ ಸಂಗತಿ ಸೊ ಮಾಧ್ಯಮ ಮುಖಾಂತರ ನಾನು ಅವ್ರಿಗೆ ಹೇಳಿ ಇಷ್ಟಪಡ್ತೀನಿ ನಿರುದ್ಯೋಗ ಯುವಕರಿಗೆ ನಮ್ಮ ಜಿಲ್ಲಾ ಉದ್ಯೋಗ ನಿಮಿತ್ತ ಕಚೇರಿಯಿಂದ ಸಾಕಷ್ಟು ಈ ಥರ ಯೋಜನೆಗಳು ಹಮ್ಮಿಕೊಳ್ಳಾಗ್ತದೆ ಉದ್ಯೋಗ ಮೇಳ ಆಗಲಿ ವಾಕಿಂಗ್ ಡ್ರೈವ್ಸ್ ಆಗಲಿ ಅವರು ನಮ್ಮ ಆಫೀಸ್ಗೆ ಬಂದು ವಿಸಿಟ್ ಕೊಡಿ ನಮ್ಮ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಆಫೀಸ್ ಬಂದುಬಿಟ್ಟು ಸೋಲಾಪುರ್ ರೋಡ್ ಡೊಮಿನೋಸ್ ಪಿಜ್ಜಾ ಹಿಂದೆ 24 ನಂಬರ್ ಸಾಲಿ ಕಡೆ ಇದೆ ಅಲ್ಲಿ ಬಂದು ತಮ್ಮ ಹೆಸರು ನೋಂದಾಯಿಸ್ಕೊಳ್ಳಿ ಇದೂ ಸಹ ಉಚಿತವಾಗಿರುತ್ತದೆ ಜೊತೆಗೆ ಅಲ್ಲಿ ಬಂದು ಹೆಸರು ನೋಂದಾಯಿಸಿದರೆ ಅವರಿಗೆ ನಾವು ಎಲ್ಲಿ ಈ ಥರ ಪ್ರೋಗ್ರಾಮ್ಸ್ ಹಮ್ಮಿಕೊಳ್ತೀವಿ ಅಂತ ಮಾಹಿತಿ ಅವರಿಗೆ ಮೊಬೈಲ್ ಮುಖಾಂತರ ನಾವು ಕಳಿಸ್ತೀವಿ ಸರ್ ಸೊ ಇದು ಡೇಟ್ ಶೆಡ್ಯೂಲ್ ಫಿಕ್ಸ್ ಇರೋದಿಲ್ಲ ಸರ್ ಫಸ್ಟ್ ಎಲ್ಲ ಡಿಮ್ಯಾಂಡ್ ಜನರೇಟ್ ಮಾಡಿಕೊಂಡು ಪ್ರತಿಯೊಂದು ಕಂಪ್ನೀಸ್ಗೆ ವಿಸಿಟ್ ಮಾಡಿ ಅಲ್ಲಿ ಬೇಕಾಗಿರತಕ್ಕಂಥ ಅವರಿಗೆ ಮ್ಯಾನ್ ಪವರ್ ಸಪ್ಲೈಸ್ಗೆ ವಿಸಿಟ್ ಮಾಡಿ ಸೊ ಅಲ್ಲಿ ಏನೇನು ಅವ್ರ ಮ್ಯಾನ್ ಪವರ್ ಬೇಕು ಅವ್ರ ಜೊತೆಲಿ ಸಹಯೋಗ ತಗೊಂಡು ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಪತ್ರಿಕಾ ಮುಖಾಂತರ ಆಗಲಿ ನಾವೆಲ್ಲ ಇದರ ಬಗ್ಗೆ ಮಾಹಿತಿ ಕೊಡ್ತೀವಿ ಸರ್ ಎಲ್ಲಿ ಮಾಡ್ತೀವಿ ಎಲ್ಲಿ ಇಲ್ಲ ಅಂತ ಅದು ಪತ್ರಿಕಾ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ ಅವರಿಗೆಲ್ಲ ನಾವು ಕಳಿಸ್ತೀವಿ ಸರ್ ಗ್ರೂಪ್ದಲ್ಲಿ ರೆಸ್ಪಾನ್ಸ್ ನಡೀತಿದೆ ಸರ್ ಒಂದು ವೇದಾಯ್ತು ಕೆಲವೊಂದು ಕಂಪ್ನೀಸು ಡೈರೆಕ್ಟ್ ಇಂಟರ್ವ್ಯೂ ಕೊಡ್ತಾರೆ ಸರ್ ಕೆಲವೊಂದು ಡೈರೆಕ್ಟ್ ಆಫರ್ ಮಾಡ್ತಾರೆ ಕೆಲವೊಂದು ಕಂಪ್ನೀಸು ಸೊ ಕೆಲವೊಂದು ಕಂಪ್ನಿ ಇಲ್ಲಿ ಇಂಟರ್ವ್ಯೂ ಮಾಡಿಕೊಂಡು ಸೆಕೆಂಡ್ ರೌಂಡ್ ಟರ್ಮ್ನಲ್ಲಿ ಇಟ್ಕೊತಾರೆ ಸೊ ಅಲ್ಲಿ ಫೈನಲೈಸ್ ಮಾಡಿ ಅವಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಎಷ್ಟು ಕ್ಯಾಂಡಿಡೇಟ್ಸ್ ಇದರಲ್ಲಿ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತ ಅವಾಗೆ ಮಾತು ಗೊತ್ತಾಗುತ್ತೆ Thank you.
हमारे यस न्यूज कर्नाटक एक्सप्रेस के लेटेस्ट अपडेट के लिए लाइक कीजिए, शेयर कीजिए, सब्सक्राइब करना ना भूलिएगा। हमारा मकसद है आपकी आवाज़ जनता तक पहुंचाना, सच की आवाज़।